ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಸುಮಾರು 6 ವರ್ಷ ಇತ್ತು. ಒಂದು ವರ್ಷ ಕುಮಾರಸ್ವಾಮಿ ಮತ್ತು ಸಿದ್ದರಾಮಯ್ಯನವರ ಜಗಳದ ಸರ್ಕಾರ, ಒಂದು ವರ್ಷ 5 ವರ್ಷ ಸಿದ್ದರಾಮಯ್ಯನವರ ಫೈನಾನ್ಸ್ ಮಿನಿಸ್ಟರ್ ಆಗಿ ಎಷ್ಟನ ಮೀಸಲಿಟ್ಟಿದ್ರು ಮೇಕೆದಾಟಿಗೆ? ಒಂದು ನಯಾ ಪೈಸೆನೂ ಮೀಸಲಿಡದಂಥ ಸಿದ್ದರಾಮಯ್ಯನವರು, ನೀರಾವರಿ ಮಂತ್ರಿಗಳ ಪವರ್ ಮಂತ್ರಿಗಳು ಆಗಿದ್ದಂಥ ಶಿವಕುಮಾರ್ ಅವರು 6 ವರ್ಷ ಏನು ಮಾಡಲಿಲ್ಲ, ಯೋಚನೆನೇ ಮಾಡಲಿಲ್ಲ, ಅಧಿಕಾರದ ಮದದಿಂದ ಕೂತಿದ್ರು. ಈಗ ಅಧಿಕಾರ ಹೊರಟೋಗಿದೆ, ಮಾಡೋಕ್ಕೆ ಕೆಲಸ ಇಲ್ಲ. ಅದಕ್ಕೋಸ್ಕರ ಒಂದು ಪಾದಯಾತ್ರೆ ಮಾಡಿ ಒಂದು ರೀತಿ ಗಿಮಿಕ್ ಮಾಡೋವಂಥದ್ದಕ್ಕೆ ಹೊರಟಿದ್ದಾರೆ. ಇದು ಜನರ ಸಹಾಯ ಆಗಲಿ ಅಂತಲ್ಲ, ಅವ್ರ ಪಾರ್ಟಿ ಸಹಾಯ ಆಗಲಿ ಅಂತ. ಜನರ ಸಹಾಯ ಮಾಡಬೇಕು ಅಂತ ಕಾಂಗ್ರೆಸ್ ಯಾವತ್ತೂ ಯೋಚನೆ ಮಾಡಿಲ್ಲ. ಅವ್ರು ಯೋಚನೆ ಮಾಡೋದು ಅವ್ರಿಗೇನು ಸಹಾಯ ಆಗ್ತದೆ, ಈ ಪಾದಯಾತ್ರೆಯಿಂದ ಅವ್ರಿಗೇನು ಬೆನಿಫಿಟ್ ಆಗ್ತದೆ ಕಾಂಗ್ರೆಸ್ಗೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಹೊರತು ಜನರ ಬಗ್ಗೆ ಅವ್ರಿಗೇನು ಕಾಳಜಿ ಇಲ್ಲ. ಕಾಳಜಿ ಇದ್ದರೆ 6 ವರ್ಷ ಏನು ಮಾಡ್ತಾ ಇದ್ರು? ಕಡಲೆಕಾಯಿ ತಿಂತಾ ಇದ್ರ? ಏನು ತಿಂತಾ ಇದ್ರು? ಕಡಲೆಕಾಯಿ ತಿಂತಾ ಇದ್ರ? ಏನು ತಿಂತಾ ಇದ್ರು ಅಂತಲೇ ಕೇಳ್ತಾರೆ ಜನ ಇವತ್ತು. ಆದ್ರಿಂದ ಈಗ ಮೇಕೆದಾಟು ವಸ್ತ ಉಡ್ಕೊಂಡಿದ್ದಾರೆ. ನನಗೆಲ್ಲ ಮಸಾಲೆ ಬೇಕಾಗಿರೋದು, ಇವು ಮಾಡ್ತಾ ಇರೋರು ಅವರು. ಅದಕ್ಕೆ ಮಸಾಲೆ ಒಳ್ಳೆ ಚಾಟ್ ಮಸಾಲೆ ಹಾಕ್ಕೊಂಡು ಅಲ್ಲಿ ಅದೇನು ಮೇಕೆ ದಾಟು ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಇವ್ರಿಗೆ ಕಳಕಳಿ, ನಿಜವಾಗ ಕಳಕಳಿ ಇದ್ರೆ ಈ ಅಧಿಕಾರದಾಗಿದ್ದ ಕ್ಯಾಕ್ ಮಾಡಲಿಲ್ಲ? ಡಿ ಪಿ ಆರ್ ಮಾಡಿದೆ ಅಂತ. ಏನು 6 ವರ್ಷ ಬೇಕಾ ಡಿ ಪಿ ಆರ್ಗೆ? ಯಾವುದೋ ಒಂದು ಏಜೆನ್ಸಿ ಕೊಟ್ಟಿದ್ರು 3 ತಿಂಗಳಲ್ಲಿ ಡಿ ಪಿ ಆರ್ ಕೊಟ್ಬಿಡ್ತಾ ಇದ್ರು. ನೀವು 6 ವರ್ಷ ತಗೊಂಡವರು ಈಗ ಕೃಷ್ಣ ನಡಿಗೆ ಏನಾಯ್ತು ನಿಮ್ದು? ಕೃಷ್ಣೆಯ ನಡಿಗೆ, ಕಾಂಗ್ರೆಸ್ಸಿನ ನಡೆ ಕೃಷ್ಣೆಯ ನಡಿಗೆ. ಕಾಂಗ್ರೆಸ್ ನಡಿಗೆ ಕೃಷ್ಣೆ ಕಡೆಗೆ. ಕೃಷ್ಣ ಎಲ್ಲ ಅವಾಗೆ ಬತ್ತೋಗೋ ಸ್ಥಿತಿಗೆ ತರ್ತಾರೆ ಇವರು. ಇದರಿಂದ ಹಣ ಬಿಡುಗಡೆ ಮಾಡಲಿಲ್ಲ, 10,000 ಕೋಟಿ ಹಣ ಬಿಡುಗಡೆ ಮಾಡ್ತೀರಿ ಅಂದರು. ಈಗ ಮೇಕೆ ದಾಟು ಕತೆ ಇದೆ, ಹೇಳಿದ್ದೇ ಮಾಡಲಿಲ್ಲ ಇವರು. ಅವ್ರ ಸರ್ಕಾರ ಇದ್ದು ಹೇಳಿದ್ದೇ ಮಾಡಲಿಲ್ಲ ಇವರು. ಅಧಿಕಾರಕ್ಕೆ ಬಂದಮೇಲೆ 10,000 ಕೋಟಿ ಪ್ರತಿ ವರ್ಷ ಕೊಡ್ತೀನಿ ಅಂದರು, ಕೊಡಲೇ ಇಲ್ಲ. ಈಗ ಮೇಕೆ ದಾಟು ಒಂದು ನಾಟಕ ಶುರು ಮಾಡವ್ರೆ, ನಾಟಕದ ಕಂಪನಿ ಥರ. ಕಾಂಗ್ರೆಸ್ ಕಂಪನಿ ಅದು, ನಾಟಕದ ಕಂಪನಿ ಅಷ್ಟೇ. ಈಗ ಇದರಿಂದನೂ ಕೂಡ ರಾಜ್ಯದ ಜನತೆಗೆ ಒಳ್ಳೇದಾಗಲ್ಲ, ಕಾಂಗ್ರೆಸ್ಗೆ ಒಳ್ಳೇದಾಗೋಸ್ಕರ ಮಾಡ್ತಾ ಇದ್ದಾರೆ ಅಷ್ಟೇ. ಮತ್ತೆ ದೇವಸ್ಥಾನಗಳ ಬಗ್ಗೆ ಮಾತಾಡಿದ್ದಾರೆ ಕಾಂಗ್ರೆಸ್ ಪಾರ್ಟಿಯವರು. ದೇವಸ್ಥಾನಗಳೆಲ್ಲ ಸ್ವಾತಂತ್ರ್ಯ ಕೊಟ್ಬಿಟ್ರೆ ಪ್ರಳಯ ಆಗುತ್ತೆ ಅಂತ ಹೇಳಿದ್ದಾರೆ. ಹಾ, ಬೆಂಕಿ ಅಂಟ್ಕೊಂಡ್ಬಿಡುತ್ತೆ ಅಂತ ಹೇಳಿದ್ದಾರೆ, ಸುಟ್ಟೋಗುತ್ತೆ, ಭಸ್ಮ ಆಗೋಗ್ಬಿಡ್ತೀರಾ ಅಂತ. ವೆರಿ ಗುಡ್, ಭಾಳ ನಿಮ್ಮ ಕಾಂಗ್ರೆಸ್ ಬುದ್ಧಿಗೆ ಮೆಚ್ಚಲೇಬೇಕು ನಾವು. ಇದು ಮುಸ್ಲಿಮರಿಗೆ ಯಾಕಿಲ್ಲ ಇದು ಕಾನೂನು? ಮುಸ್ಲಿಮರಿಗೆ ಯಾಕಿಲ್ಲ? ಅವ್ರ ಸ್ವಾತಂತ್ರ್ಯ ಇದೆಯಲ್ಲ. ಬೆಂಕಿ ಎಂಟ್ಕೊಂಬಿಟ್ಟಿದೆ, ಏನು ಬೆಂಕಿ ಎಂಟ್ಕೊಂಬಿಟ್ಟಿದೆ ಮುಸ್ಲಿಮರಲ್ಲಿ? ಕ್ರಿಶ್ಚಿಯನ್ರ ಸ್ವಾತಂತ್ರ್ಯ ಕೊಟ್ಟರೆ ಅದು ಸ್ವಾತಂತ್ರ್ಯ, ಮುಸ್ಲಿಮರು ಕೊಟ್ಟರೆ ಸ್ವಾತಂತ್ರ್ಯ, ಹಿಂದೂಗಳು ಕೊಟ್ಟರೆ ಇವ್ರು ಹೊಟ್ಟೆವ್ರಿ. ಅದೇನೋ ಗೊತ್ತಿಲ್ಲ, ರಾಮ ಶಿವ ಅಂದರೆ ಇವ್ರಿಗೆ ಬೆಂಕಿ ಎಂಟ್ಕೊಂಬಿಡ್ತೈತಿ. ಇವ್ರಿಗೆ ರಾಮನ ಹೆಸರೇ ಕೇಳಿದ್ರೆ ಸಾಕು ಇವ್ರಿಗೆ ಅದೇನು ಬೆಂಕಿ ಇಟ್ಕೊಂಡು ಹೊಟ್ಟೆ ಉರಿ ಕಾರದ ಮೆಣಸಿನ್ಕಾಯಿ ತಿಂದಂಗೆ ಆಗ್ತದೆ. ಮಾತೆತ್ತಿದ್ರೆ ಹಿಂದೂಗಳ ವಿರೋಧವಾಗಿ, ಪ್ರತಿ ವಿಚಾರದಲ್ಲೂ ಹಿಂದೂಗಳ ವಿರೋಧಿ ಧೋರಣೆಯನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಟಿಪ್ಪು ಜಯಂತಿ ಮಾಡಿದ್ರು, ಕೊಲೆ ಆಯ್ತು, ಗಲಾಟೆಗಳಾಯ್ತು ಇಡೀ ರಾಜ್ಯದಲ್ಲಿ, ಆದ್ರೂ ಟಿಪ್ಪು ಜಯಂತಿ ಮಾಡಿದ್ರು. ಅದೇ ರೀತಿ ಶಾದಿ ಭಾಗ್ಯ ಮಾಡಿದ್ರು. ಏನು ಬಡವರಿಗೆ ಶಾದಿ ಭಾಗ್ಯ ಅಲ್ಲ, ಮುಸ್ಲಿಮರಿಗೆ ಮಾತ್ರ ಶಾದಿ ಭಾಗ್ಯ, ಹಿಂದೂಗಳು ಯಾರೋ ಮದುವೆ ಆಗಬೇಡ್ರಿ, ನಿಮ್ಗೇನು ಪರಿಹಾರ ಕೊಡಲ್ಲ, ಏನು ಸಹಾಯ ಮಾಡಲ್ಲ ಅಂದರು. ಅಂದರೆ ಮುಸ್ಲಿಮರಿಗೆ ಸ್ವಾತಂತ್ರ್ಯ ಕೊಡಬೇಕು ಅವರ ಮಸೀದಿ ಎಲ್ಲ ಚರ್ಚ್ ಕಟ್ಟಾಕೆ, ಹಿಂದೂಗಳು ದೇವಸ್ಥಾನಕ್ಕೆ ಕೊಡಬಾರ್ದು ಸ್ವಾತಂತ್ರ್ಯ. ಇದು ಧೋರಣೆ ಇದೆಯಲ್ಲ, ಇದು ಕಾಂಗ್ರೆಸ್ಸಿನ ಅವನತಿಗೆ ಕಾರಣ ಆಗ್ತದೆ. ಕಾಂಗ್ರೆಸ್ ಅವ್ರಿಗೆ ಆ ದೃಷ್ಟಿ ಇರ್ಬೋದು, ಕಾಂಗ್ರೆಸ್ ಅವ್ರಿಗೆ ಕಾಂಗ್ರೆಸ್ ಕಾರ್ಯಕರ್ತ ನಾವು ಆ ಥರದ್ದು ಮಾಡಲ್ಲ. ಈಗ ಬೇರೆ ಧರ್ಮದವ್ರಿಗೆ ಹೆಂಗೆ ಸ್ವಾತಂತ್ರ್ಯ ಇದೆಯೋ ಅದೇ ಸ್ವಾತಂತ್ರ್ಯ ಹಿಂದೂ ಧರ್ಮಕ್ಕೂ ಸಿಗುತ್ತೆ ಅಷ್ಟೇ. ಈಗ ಒಗ್ಬೋರ್ಡ್ಗೆ ಏನು ಸ್ವಾತಂತ್ರ್ಯ ಇದೆ ಅಷ್ಟೇ ಸ್ವಾತಂತ್ರ್ಯ, ಕ್ರಿಶ್ಚಿಯನ್ಗೆ ಏನು ಸ್ವಾತಂತ್ರ್ಯ ಇದೆ ಅಷ್ಟೇ. ಹಾಗಾದ್ರೆ ಅವ್ಲೇನು ಪ್ರಳಯ ಆಗೋಟಿದ್ಯಾ? ಕಾಂಗ್ರೆಸ್ ಅವರು ಈ ದೇಶದಿಂದನೇ ತೊಲಗ್ತಾ ಇದ್ದಾರೆ. ಈಗ ಉತ್ತರ ಪ್ರದೇಶದಲ್ಲಿ ಪತ್ತೆ ಇಲ್ಲ, ಈಗ ಡೆಲ್ಲಿಯಲ್ಲಿ
ಪತ್ತೆ ಇಲ್ಲ ಗೋವಾದಲ್ಲಿ ನಾಲ್ಕು ಜನ ಇದ್ರು ನಾಲ್ಕು ಜನನು ಓಡ ಹುಟ್ಟವ್ರೆ ಈಗ ಯಾರು ಇಲ್ಲ ಈಗ ಪಾಪ ಹುಡುಕಾಡ್ತಾವ್ರೆ ಕಾರ್ಯಕರ್ತರಿಗೋಸ್ಕರ ಅದಕ್ಕೆ ಅವರು ಈ ಡೊಂಬರಾಟ ಶುರು ಮಾಡಿದ್ದಾರೆ ಕಾಂಗ್ರೆಸ್ಗೆ ಈ ದೇಶದಲ್ಲಿ ನೆಲೆ ಇಲ್ಲ